ಎಂಬ ನಾಗಿಣಿಯ ಪುಟ್ಟ ಪಡೆದು ಕಮರುವವು ಕೋಮಲ ಕರುಣ ಶಿಲ್ಪಿ ವಿಶ್ವಕರ್ಮನ ಕೈಯ ಕೊಂಚ ಕಠೋರ ಕುಠಾರಿಯಾಗುವುದು ಜಾತಿ ಜಗಳದ ಖರ್ಚನೆ. ಸರಸ್ವತಿಯ ತಮ್ಮೂರಿ ಬಿಲು ಭೇರಿಯಾಗುವುದು ಕುಲಾಭಿಮಾನದಲ್ಲಿ. ಅತಿ ತೀವ್ರ ಜ್ವಾಲಾಕಾರಿಯಾಗಿದೆ ಜಾತಿ. ಅದರದೊಂದು ನಿರ್ಮಿಸುವೆ ಕಾಡಾದನ ಕರಡಲನೆ ಕರ್ಮ ಕೃತ್ಪಾನದ ಬಗ್ಗೆ ಪಾಂಡವರಿಗೆ ಪ್ರತಿಕಾರಯ್ಯ. ಅಶ್ವತ್ಥಾಮನನ್ನು ಯುದ್ಧ ಭೂಮಿಯಿಂದ ದೂರೀಕರಿಸದಿದ್ದರೆ ದಾರಿ ಕಾಣದು ಈ ಶಕ್ತಿಯ ಕಪಟಕಾರ ಸ್ಥಾನದ ಕಣ್ಣಿಗೆ. ಸಿಂಧುವನ್ನೇ ನುಂಗುವ ಕ್ರಿಯೆ ಕಾಣುತ್ತಿದೆ ಅಶ್ವತ್ಥಾಮಗಳು. ಅವನೊಂದು ಉರಿಗಳು ಸೇನಾಪತಿ ಷಣ್ಮುಖ ಸ್ವಾಮಿಯ ಕ್ಷಾತ್ರ ರಸಾಯನವೇ ತುಂಬಿ ತುಳುಕಾಡುತ್ತಿದೆ ಅಶ್ವತ್ಥಾಮನೆಯೊಳು. ದುರ್ಯೋಧನನು ಸೇನಾಧಿಪಟ್ಟವನು ಅಶ್ವತ್ಥಾಮನಿಗೆ ಕಟ್ಟಿದರೆ ಉಳಿಗಾಲವಿಲ್ಲ ಪಾಂಡವರಿಗೆ. ಮತ್ತೆ ಉಳಿಗಾಲವೇ ಇಲ್ಲ ಕುರುಡನ ಕೊಂದಿಗಳಿಗೆ. ಕೂಡಿ ಹೊಡೆಯುವೆ ದುರ್ಯೋಧನನ ಜೊತೆಗೆ ಎರಡು ಬಾಣಗಳು. ಗರತಿಯಾದ ಭಾನುಮತಿಯ ಶೀಲದ ಬಗ್ಗೆ ಸಂಶಯ ಬಾಣ. ಇನ್ನೊಂದು ಜಾತಿ ಜಗಳದ ರಾಮಬಾಣ. ಸಂತಾನದ ಸಮಾಪ್ತಿಯ ಸಮಯದಲ್ಲಿ ನಗೆ ನಿಮಗೆ ಈ ಕೌರವೇಶನ ಮಾರ್ಬಲಕ್ಕೆ ಮೂಲಾಧಾರವಂತಿದ್ದ ಮುತ್ತಚ್ಚ ಭೀಷ್ಮಾರ್ಯರು 10 ದಿನ ಹೊಡೆದಾಡಿ ಕೃಷ್ಣನ ಕುಹಕದಲ್ಲಿ ಪ್ರಾಂತ್ಯ ಕಾಣದೆ ಬಿಲ್ಲು ಬಾಣಗಳ ಬಿಟ್ಟುಕೊಟ್ಟು ಅರ್ಜುನನ ಅಂಬುವಿಗೆ ಆಹುತಿಯಾಗಿ ಬಾಣ ಮಂತ್ರದ ಮೇಲೆ ಮಲಗಿರುವ ಸಮಯದಲ್ಲೂ ನಗೆ ನಿಮಗೆ. ಧನುರಾಚಾರ್ಯ ದ್ರೋಣಾಚಾರ್ಯರು ಮರಣ ಹೊಂದಿದ್ದಕ್ಕೆ ಕಳವಳಿಕೆಯ ಕತ್ತಲಳು ಕುರುದೇವತೆಯು ಕುರುಡಾದ ಸಮಯದಲ್ಲೂ ನಗೆ ನಿಮಗೆ. ಮತ್ತೆ ನಗೆ ಇದೋ ನಗೆ. ನನ್ನ ಹಂಚಿಕೆಗಳೆಲ್ಲ ಬಂಜೆಯಾದುದಕ್ಕೆ ನಿರಾಶೆಯಲ್ಲಿ ನಗುವ ನರನ ನಂಜು ನಗೆ. ದುರ್ಲಭವಾದ ವೀರರತ್ನಗಳಿಂದ ರಂಜಿತವಾದ ಧೃತರಾಷ್ಟ್ರನ ಸಿಂಹಾಸನಕ್ಕೆ ಸೋಲೆ. ಇಲ್ಲವೇ ಕುಂತಿಯ ಕುಳ್ಳಿಗಳಿಗೆ ದ್ರೌಪದಿಯ ದಂಡೆಯ ದಾರ ಪಾಂಡವರನ್ನು ಹೊಡೆದ ಕುಂತ ಮಾತ್ರಿಯರು ಅವರ ಪಟ್ಟದರಸಿಯಂತೆ ಆ ದ್ರೌಪದಿ ಅವಳಂತೂ ಪಂಚವಲ್ಲಭೇ ಪಾಂಚಾಲಿ. ಇತ್ತ ಈ ಕೌರವರ ತಾಯಿಯಾದ ಗಾಂಧಾರಿ ಕರದಿರದು
ಬೆಳಸಿಗೆ ಪರಾಜಯವೇ. ಸಾವಿತ್ರಿ ಸದೃಶಳಾದ ಭಾನುಮತಿಯ ಮುತ್ತೈದೆತನದ ಮೂಗುತಿಗೆ ಹಂಗೆ. ಪುಣ್ಯದ ಬೆಳಸಿಗೆ ಗುರುಭಯ, ಪಾಪದ ವಿಷಮಯ ಬೆಳಸಿಗೆ ರೋಗ ಕೀಡೆಗಳ ಕಾಟ ಅತ್ಯಂತ ಕಡಿಮೆ. ಹಾಗಾದರೆ ಪುಣ್ಯದ ಬೆಳಕು, ಪಾಂಡವರು ಪಾಪದ ಬೆಳಕು. ಹಾಗಾದರೆ ಅದಾವ ರೋಗ ಅಂಟಿಕೊಂಡಿದೆ ಪುಣ್ಯದ ಬೆಳಸಿಗೆ? ಏನು ಹೇಳಲಿ ಗೌರವೇ, ನಾರಿಯ ಅಂತರಂಗ ತಿಳಿದುಕೊಳ್ಳುವ ತಿಳುವಳಿಕೆ ಬೆಳಗಲಿಲ್ಲ ನಿನ್ನ ಬುದ್ಧಿ. ಅರಣ್ಯದ ಹೂವಿನ ಕಟ್ಟೆಯಲ್ಲಿ ಮೌನದಲ್ಲಿ ನರಳುವ ನಿಸರ್ಗದಂತೆ ನರಳುತ್ತಿದೆ ಪುಣ್ಯ ಮೂಕತನದಲ್ಲಿ ನಿನ್ನ ಭಾಮತಿಯ ಎಂದು ನಿನ್ನಂ ಬಿಗಿದಿದ್ದ ಆ ಗಂಧರ್ವನ ಕೋಡಗ ಕಟ್ಟಿನ ಕಟ್ಟನ್ನು ಬಿಚ್ಚುವುದಾಗಲಿಲ್ಲ ನಿನ್ನ ಹೆಂಡತಿಯ ಕೈ. ಕಾಮಿನಿಯ ಕಣ್ಣಲ್ಲಿ ಕಾಮ ಕುಡಿಯುವುದಾಡುತ್ತಿರುವುದು ಅಲ್ಲಿ ನಾಚಿ ಬಾರಳುವುದೇನ, ಎಲ್ಲಿ ವೈರತನ ಸುಳಿಯುವುದು ಸುಳಿದಿರುವುದು ಅಲ್ಲಿ ದೊರಕ ಜಮಗೆ ಜಯಸಿರಿಯ ದೊರೆತ. ಕೇಳಿಯ ಹೊಳೆಯೊಳಗೆ ಹುದುಗಿಹುದೇ ಮಿಡಿದಾಗ ಮುಂದೇನು ಎಂದು ನಮ್ಮ ಸಾಹಸಕ್ಕೆ ಕಂಡಾವುದು. ಕುರು ರಾಜ್ಯ ದೇವತೆಗೆ ಕಂಡಾದ ನಿನ್ನ ಗತಿ ನಿನ್ನ ಸಾಹಸಕ್ಕೆ ಕಣ್ಣಾಗಲಿದೆ. ಸಾಗಿ ಬರುವ ಜಯಲಕ್ಷ್ಮಿಗೆ ಕಾಲೊಳಗೆ ಬಡಿದ ಕಸದ ಬಳ್ಳಿ ಕೊಚ್ಚಿ ಹೋಗದೆ ಛಲಭಂಗಮನ ಛಲದ ಕಾಲಿನಲ್ಲಿ ಬಿಚ್ಚು ಮಾತಿನಲ್ಲಿ ಬಿಚ್ಚಿ ಹೇಳಿದೆ. ಈವರೆಗೂ ನನ್ನ ಟೊಳ್ಳಿನಲ್ಲಿ ಹುದುಗಿಕೊಂಡ ವಿಷಯವನ್ನೆಲ್ಲ ಓ ಛಲದಂಟಮಲ್ಲ, ನಿಮ್ಮ ಬಿಸಿ ಬಿಸಿರು ನಾಟಿ ತೆನ್ನೆದೆಯಳು ಬೆಂಕಿ ಮಳೆಯಂತೆ ಬೆಂಗಿಡಿಗಳನ್ನೇ ತೂರುವನು ಭಾನುಮತಿಯ ನೆತ್ತಿಯ ತಡೆ. ಈಗವಳ ಆರಾಧ್ಯ ದೈವ ಅಶ್ವತ್ಥಾಮ. ಅಶ್ವತ್ಥಾಮ ತಡರಾತ್ರಿಗೆ ಸರಿಯಾಗಿ ಭಾನುಮತಿ ಅಂತಃಪುರದಲ್ಲಿ ಕಾಲಿಟ್ಟರೆ ಗೌರವೇಶ ಏನಾಗಲ್ಲಿ ನಡೆದು ಕಾಣುವುದು ಬೇರೆ ಯಾವ ಸಾಕ್ಷಿ? ಅಶ್ವತ್ಥಾಮ ಅಶ್ವತ್ಥಾಮ ಬೆದರದಲೆ ಬೆಚ್ಚದಲೆ ಬೀರನ ಬಳಿಗೆ ಏಕಾಂಗಿಯಾಗಿ ಐತರುವ ರಮಣಿಯೇ ರಾಜ. ನೀನು ಮಾತಿನಲ್ಲಿ ಆದ್ದರಿಂದ ನಿನ್ನನ್ನು ಕಾಲಕ್ಕೆ ಅದಾವ ಕಾರ್ಯ ನೀವನಪು ಒಯ್ಯ ಮುಂದೆ ಮಾಡು. ಕಾರ್ಯವನ್ನು ಅತಿ ಕುಶಲತೆಯಿಂದ ನಡೆಸಬೇಕು. ಆಗಲಿ ಮಹಾರಾಜರೇ, ನಾನು ಎಂಥ ಚತುರೆಂದು ತೋರಿಸೋದಕ್ಕೆ ಕಾಲಾವಕಾಶ ಬೇಕಾಗಿತ್ತು. ನಾಳೆ ಈ ಶಕುನಿ ಹೊತ್ತಿಸಿದ ಸೇಡಿ ಮುಳಿಗಾಳಿಯಲ್ಲಿ ಈ ಶಕುನಿ ಹೊತ್ತಿಸಿದ ಸೇಡಿ ಮುಳಿಗಾಳಿಯಲ್ಲಿ ತೂಗುವುದು ಜಗದ ಜೋಕಾಲಿ. ಮಣ್ಣಿನ ಮಡಿಲ ಮಕ್ಕಳಿಗೆ ಮೂರು ಪಾದಗಳಿಂದ ಮೂರು ಲೋಕವನ್ನೇ ಆಕ್ರಮಿಸಿದ ಆ ತ್ರಿವಿಕ್ರಮನು ಕೇವಲ ಕೂಸು ನಿನ್ನ ಕಂಡಿದ್ದೆ. ಓ ಮಹತೋ ಮಹಿಮನೆ, ನಿನ್ನ ಎದೆಯೋಳು ಮಲಗಿರುವ ಅಕ್ಷರಸಗಳನ್ನೇ ಕೆರಳಿಸಿ ನನ್ನನ್ನು ಆಶೀರ್ವದಿಸಿ, ಬಿರುಗಾಳಿಗೆ ಭೋರ್ಕರುವ ಸಮುದ್ರವನ್ನೇ ಕೆರಳಿಸಿ ನನ್ನನ್ನು ಉರುಳಿಸಿ, ಹೊಡೆದು ಮಿಂಚುವ ಸಂಚಯ ಮೊಳಗಿನೊಳಗೆ ನದಿಯ ಸಿರಿಯ ಸುರಿಸಿ,
ಸಾಕ್ಷಿಯಾಗಿದೆ. ಕವಳದಲ್ಲಿ ಕೊಂದೊಲ್ಲವೇ ಕೌಂತಿರು ನಿನ್ನನ್ನು. ಆ ಕೌಂತಿಯರ ಕೆಂಡೀರಿನಿಂದ ನನಗೆ ದುಃಖ ಅರ್ಪಿಸುವುದೇ ಬರಿಯ ಪಾಂಡವರ ರಕ್ತ ಮಾಂಸ ವಜ್ರಾದಿಗಳಿಂದ ಪಿಂಡ ಪ್ರದಾನ ಮಾಡುವುದಲ್ಲದೆ ಬರಿಯ ಪಿಂಡ ಪ್ರದಾನ ಮಾಡಲಾರೆ. ಕೆಂಪ ರೋಗರಿಪ ನರನಯದೇಕ ರಂಗದಲ್ಲಿ ಪಾಂಡವರ ಬಿದುಳ ಮಲ್ಲಿಗೆ ಹಾರವನ್ನು ಕವರ ವಯಸ್ಸಿನ ಕೊರಳಿಗೆ ಹಾಕುವೆ. ನನ್ನ ತಂದೆಯ ಜಯ ಜಯಕಾರದಲ್ಲಿ ಈ ಮಾತಿಗೆ ಸಾಕ್ಷಿಯಾಗಿರಲಿ ದಕ್ಷಿಣ ದಿಕ್ಕಿನಲ್ಲಿ ಹೊಡೆಯುವ ಅಗಸ್ತ್ಯ ನಕ್ಷತ್ರ. ಮಂಗಳಮಸ್ತು ಗುರುಪುತ್ರ ಅಶ್ವತ್ಥಾಮಾರೆ. ನೀನಾರಮ್ಮ? ಅರಮನೆಯ ದಾಸಿ ನಾನು. ನನ್ನನ್ನು ಕಂಡ ಕಾರಣ ಸಾಮ್ರಾಜ್ಞಿ ಭಾನುಮತಿ ದೇವಿಯವರ ವಿನಂತಿ ತಮ್ಮ ಬಳಿಯಲ್ಲಿ ನಡುರಾತ್ರಿ ಸರಿಯಾಗಿ ಸಾಮ್ರಾಜ್ಞಿಯನ್ನು ಕಾಣಬೇಕೆಂದು. ಅಂತಹುದೇನಮ್ಮ? ಅದೇನೂ ನನಗೆ ತಿಳಿದಿಲ್ಲ. ಮತ್ತೊಮ್ಮೆ ಕರುಣೆಯಿಂದ ಕರ ಜೋಡಿಸಿ ಬೇಡಿಕೊಳ್ಳದೆ ಕರುಣಾಮೂರ್ತಿಯಾದ ಗೌರವೇಶನ ಅರಸಿಯನ್ನು ಕಾಣುತ್ತೀನಿ. ಚಿಂತಿಸಿರಲು ಅಕ್ಕನಿಗೆ ಹೇಳಮ್ಮ. ಅಕ್ಕನಿಚ್ಛೆಯಂತೆ ನಡುರಾತ್ರಿಗೆ ಸರಿಯಾಗಿ ಬರುವ ನಮಗೆ ಯಶಸ್ಸು. ಬರುವೆ. ಬರುವಳ ಓ ಮನಸ್ಸೆ, ಎಚ್ಚರ. ನಾನು ಮಲಗಿದರೆ ನೀನು ಮಲಗು, ನಾನು ಎಚ್ಚರ ಆದರೆ ನೀನು ಎಚ್ಚರ. ಮನಸ್ಸನ್ನು ಗೆದ್ದವನನ್ನು ಅಜಂಕ್ಯ ವೀರ ಎಂದು ಹುಡುಕಿದೆ ಅಮರರ ಬಾನು. ಆದ್ದರಿಂದ ಅಶ್ವತ್ಥಾಮನ ಮನಸ್ಸೆ ಬಗೆ ಬಗೆಯ ಬಣ್ಣಗಳುಳ್ಳ ಬಾಳಿನ ಬಣ್ಣಕ್ಕೆ ಭನಗೊಳ್ಳದೆ ಅದರ ಬೇರುಗಳ ಹಿಡಿದು ಅಲ್ಲಿರುವ ಜಟಿಲ ಭಾವ ಗ್ರಂಥಿಗಳನ್ನು ಹೊಡೆದು ನೋಡಿದರೆ ಅಲ್ಲಿ ಬಿಡದೆ ಕಾಣುವ ನನಗೆ ಮನುಷ್ಯತ್ವದ ಸಂಕಷ್ಟ. ಓ ಮನಸ್ಸೆ, ಪಾಂಡವ ರಕ್ತ ಮಾಂಸ ವಜ್ರಾದಿಗಳಿಂದ ಅಶ್ವತ್ಥಾಮನು ತನ್ನ ತಂದೆಗೆ ಪಿಂಡ ಪ್ರದಾನ ಮಾಡಿರುವುದನ್ನು ಮಾತ್ರ ಮರೆಯಬೇಡ. ಪಾಂಡವರ ರಕ್ತ ಮಾಂಸ ವಜ್ರಾದಿಗಳೆಂಬ ಈ ಶಬ್ದಗಳನ್ನು ಯಾರು ನುಡಿಸಿದರು? ಗುರು ತರುಳ, ತಂದೆ ಸತ್ತಿದ್ದಕ್ಕಾಗಿ ದುಃಖ ವಿಹ್ವಲ. ಆದರೆ ಗುರುಪುತ್ರ, ಇಂದು ಮನುಷ್ಯತ್ವವನ್ನು ಮಣ್ಣುಗೂಡಿಸಿಕೊಂಡ ಮಾನವನಲ್ಲಿ ಉಳಿದಿರುವುದು ಅತ್ಯುಗ್ರವಾದ ದೇಶ ಭಾವನೆ ಒಂದೇ ಅಲ್ಲವೇ? ಇದೇಕೆ ಉದ್ಗಾರ ಪಾಂಡವರ ಪಟ್ಟ ಧರಿಸಿ ನಿನ್ನ ಅಣ್ಣನು ನನ್ನ ತಂದೆಯ ಕತ್ತನ್ನು ಮೋಸವನ್ನು ಕೊಯ್ದಿರುವಾಗ ನಾನು ದ್ವೇಷವನ್ನು ಬದಿಗಿರಿಸಿ ನಿನ್ನೊಡನೆ ಶಾಂತಿಯಿಂದಲೂ ಧರ್ಮದಿಂದಲೂ ಮಾತಾಡುತ್ತೇನೆ ಅಂದಾಗ ಸಮಸ್ತರು ಮನುಷ್ಯತ್ವ ಕಳೆದುಕೊಂಡಿರುವರೆ? ಯಾವತ್ತೂ ಮನುಷ್ಯ ಕುಲವೇ ಮನುಷ್ಯತ್ವವನ್ನು ಕಳೆದುಕೊಂಡಿದೆ ಗುರುಪುತ್ರ. ಇದೇ ಈಗ ತಮ್ಮ ನಾಲಿಗೆ ನುಡಿಸಿದ ಶಬ್ದಗಳು. ಯಾವ ಶಬ್ದಗಳು? ಪಾಂಡವರ ರಕ್ತ ಮಾಂಸ ವಜ್ರಾದಿಗಳೆಂಬ ಈ ಶಬ್ದಗಳಿಗೆ ದ್ವೇಷದ ಬಣ್ಣ ಬದಲಿಯಲ್ಲದಿನ್ನೇನು? ಆ ಬಳಿಕ ಸಾಮಾನ್ಯರ ಪಾಡ. ಗುರುಪುತ್ರ, ಇಂದು ಎಲ್ಲಿ ಕಣ್ಣಿನಲ್ಲಿ ಕಾಪುವುದು ಕೈ ಸಾಗದವರ ಕಣ್ಣೀರು ಸಬಲನು ಹರಿಸಿದ ನೆತ್ತರು. ಪ್ರೀತಿಯೇ ಪವಿತ್ರವೆಂದು, ಗೆಳೆತನವೇ ಸಮಸ್ತ ಮಾನವ ಸಮಾಜಕ್ಕೆ ತಳಹದಿ ಎಂದು ಉದ್ಘೋಷಿಸಿದ ಉಪನಿಷತ್ತಿನ ಧರ್ಮ ವಾಕ್ಯಗಳು ಹಳೆಯ ಹೊತ್ತಿಗೆಯ ಮಾತುಗಳಾಗಿವೆ ಮತ್ತು ಸುಳ್ಳಿನ ಕಂತಿಯಾಗಿವೆ. ಇಷ್ಟೆಲ್ಲ ನಾಗುತ್ತಕ್ಕೆ ಕಾರಣ ಆ ಪರಮಾತ್ಮನು. ಆತನು ಸೂತ್ರಧಾರಿ, ನಾವು ಪಾತ್ರಧಾರಿಗಳು. ಆದ್ದರಿಂದ ಇಷ್ಟೆಲ್ಲ ಅನಾಹುತಕ್ಕೆ ಆ ಪರಮಾತ್ಮನೇ ಕಾರಣ. ಏನು? ಆ ಪರಮಾತ್ಮನು ರಕ್ತ ಪಿಪಾಸವಾಗಿರುವುದು? ತಂದೆಯ ರಕ್ತ ಪಿಪಾಸವಾದ ಆ ಪರಮಾತ್ಮನಿಗೆ ಅರ್ಪಿಸುತ್ತಿದ್ದ ಮನುಷ್ಯ ಕುಲ ರಕ್ತ ನದಿಯ ತರ್ಪಣ. ಈಗ ನಡೆದಿರುವ ಭಾರತಯುದ್ಧವೇ ಅದಕ್ಕೆ ತರ್ಪಣ. ಅಶ್ವತ್ಥಾಮಾರ್ಯರೇ, ಭಾರತ ವೀರರಿಗೆ ದಾರಿ ದಿಕ್ಕೋಡು ತಪ್ಪಿದರು, ಭಾರತ ಸ್ತ್ರೀಯರಿಗೆ ಎಂದಿಗೂ ದಿಕ್ಕು ತಪ್ಪುವುದಿಲ್ಲ. ದಾರಿ ತಪ್ಪಿದರು. ಸಮಸ್ತ ಮಾನವ ಕುಲದ ಪ್ರಗತಿಯ ಪ್ರಬೋಧನೆಗೆ ಕಾರಣವಾಗಿರುವ ಶಾಶ್ವತ ಮೌಲ್ಯಗಳನ್ನು ತಿಳಿಸಿಕೊಟ್ಟಿರುವ ವೇದೋಪನಿಷತ್ತುಗಳ ವಾಣಿಯನ್ನು ತಿರಸ್ಕರಿಸಿ ಒಂದನ್ನೈದು ಹನ್ನೊಂದನ್ನಾಗಿ ಮಾಡುವಂತಹ ಶಪನಿಯ ವಾಣಿಯನ್ನು ಸಂಕರಿಸಿ ಆತನ ಪ್ರತಿಯೊಂದು ಅಕ್ಷರಕ್ಕೂ ಆ ರಕ್ತದ ಸಿರಿಗುಡಿಗೆ ಕಟ್ಟಿದ ಕೌರವೇಶನ ರಾಜದಂಡದ ಪ್ರಭಾವ. ಗುರುಪುತ್ರ, ಪಿತಾಮಹ ಭೀಷ್ಮರಂತೆ ತಾವು ಅಧರ್ಮಕ್ಕೆ ಹೆಗಲು ಕೊಟ್ಟು ಈ ಭೂಮಿಯೆಲ್ಲವೂ ಸ್ಮಶಾನ ಮಾಡಲಿದ್ದನ್ನು ಮಾಡಲು ಧರ್ಮ ಯುದ್ಧದಲ್ಲಿ ಅಧರ್ಮ ರಾಜನೀತಿಗೆ ಬರೆ ಕೊಟ್ಟವರು ಯಾರು? ಭೂಮಿಗೂ ಬಾಲಕ್ಕೂ ಯೋಗಶಿತವ ಕಟ್ಟಿ ಹರವರ ಕಾದಿಟ್ಟು ಪರಲೋಕದಲ್ಲಿ ಪುತ್ರ ಸಂಹಾರಾರ್ಥವಾಗಿ ಬಡಮಟ್ಟ ದ್ರೋಣಾಚಾರ್ಯ ದೇಹವನ್ನು
ನಿಮ್ಮಣ್ಣ ಆರ ಕಳಿಸದಲ್ಲಿ ಕಳಿಸಲಿದ್ದನು. ಯಾರ ಪ್ರಾಣಿಯನ್ನು ಸುಳ್ಳು ಸುದ್ದಾಪಿಸಿದ ಧರ್ಮರಾಯ ಮಹಾ ಮೋಸಗಾರನ ಕೃಷ್ಣ ಅವನ ತಂಗಿ ನೀನು ಮಹಾ ಮಾಡಬೇಕಾಗ್ತಿ ಏಗೋಸ್ಕರ ಈ ಭೂಗೋಳಕ ಒಳಗೊಳಗವಾಗಲಿದೆ. ಈ ಭೂಗೋಳಕ ಒಡಕ ಗೋಲಕವಾಗಲಿ, ಆದರೆ ಈ ಭಾರತೀಯ ಗಣತಿ ಎಂಬ ಪುಣ್ಯ ಗೋಗಿರಿಯ ಗೋಗು ಮುಗಿಲ ಮುಟ್ಟಲಿ, ಸೃಷ್ಟಿಗೆ ಸಂಬಂಧಿಸುವಂತೆ ಪರಂಪರೆ ಮಾಡಲಿ. ಜೈ ಭಾರತಿ, ಜೈ ಭಾರತಿ, ಜೈ ಭಾರತಿ ಎಂದು ತಾಗೋಳಿಯ ಬಂದೆ ಕೇಳಿಸಿದೆ. ನಾಡೆಲ್ಲ ಹಾಳಾಗಿ ಗೂಡುಗಳ ಗೂಡಾಗಿ ಸುಡುಗಾಡಾಗುವ ಸಮಯ ಒದಗಿದ್ರು ಇನ್ನು ಬಿಡುವಲ್ಲ ಆತನ ಒಂಟಿಯ ಹಿಡಿತ. ಸಾಯುವುದು ನಾವ್ರಿ ಬಡಪಾಯಿಗಳು. ಮಾವನಿಗೇನು ಗೊತ್ತು, ಮೆರೆಯುತ್ತಿರುವವನವನು ಬಂಗಾರದ ಹೊಟ್ಟೆ ಡೊಳ್ಳಾಗಿ. ಕೆರೆಗೂ ಸೈನಿಕರಿಗೂ ಅಗದಿ ಸಮೀಪದ ಹತಗಡಿ. ಈ ಸೈನಿಕನ ಪೋಷಾಕ ಮೈ ಮೇಲೆ ಹಾಕಿಕೊಂಡ ಕೂಡಲೇ ಹತ್ತಿರ ಈ ಈ ಖಡ್ಗವನ್ನು ಕಾಣುತ್ತಲೇ ಕೈ ಕಾಲುಗಳನ್ನು ಕಳೆದುಕೊಳ್ಳುವ ಈ ನವನಿ ಪಕ್ಕನ ಮೈಗೇರಿಸಿದ ಸೈನಿಕರ ಪೋಷಾಕ ಬಿಳಿಯ ಬಣ್ಣದ ಪೋಷಾಕ ಪಾಂಡವರ ಸೈನಿಕನ ಪೋಷಾಕವಷ್ಟೇ. ಕರಿಯ ಬಣ್ಣದ ಪೋಷಾಕ ಕೌರವ ಸೈನಿಕನ ಪೋಷಾಕವಂತೆ. ಗೂಢಾಚಾರದ ಕೆಲಸವಂತೆ ನಮ್ಮದು. ಪೋಷಾಕದಲ್ಲೂ ಅದಲು ಬದಲು, ಮುಂದೆ ಕಟ್ಟಿದೆ ಕಂಚಿಯ ಬದಲು. ಪಾಂಡವ ಸೈನಿಕ ಗಂಟು ಬಿದ್ದ. ಇವರು ಇವ್ರು ಯಾರು? ಕಂಚಿ ಹಾರಿದ್ದು ಹಿರಿಯ ಹೊತ್ತಲ್ಲಿ ಸತ್ತು ಮಕ್ಕಳೇ ಮಗನೇ ಇರವೋ ಮಾವ, ಏ ಶಕರಿ ಮಗ. ನನ್ನಂತವನ್ನ ಹಿಡಿದು ಬಿಟ್ಟಲ್ಲೋ ನಾಯಿಗೆ ಮಿಕ ಹಿಡ್ದಂಗ ಅಲ್ಲ. ಇಷ್ಟು ತಾಸು ತಿಳಿಯದ ಆ ಶಕುನಿ ಮಾವನಿಗೆ ಎಷ್ಟೊಂದು ಮಹತ್ವ ಕೊಟ್ಟಿರುವರು ಆ ದುರ್ಯೋಧನ ಮಹಾರಾಜರು.
ಸೈನಿಕನಂತೆ ಕಾಣುವನು, ಆದರೆ ಇವನ ವಿಚಿತ್ರ ಪ್ರವೃತ್ತಿ ಸಂಶಯಕಾಸ್ಪದವಾಗಿದೆ. ಹೇಳು, ಎದ್ದೇಳು, ನುಡಿಸು ನಾಲಿಗೆಯಲ್ಲಿ ನೀನ್ಯಾರು ಎಂಬುದನ್ನು. ಮುಗಿದು ನುಡಿದರೆ ಇಲ್ಲೇ ಎನವಾಗುವೆ. 100 ವರ್ಷ ತುಂಬಿದವು ನಿನಗೆ ನವಲಿ ಪಕ್ಕ. ನವಲಿ ಪಕ್ಕ? ಹೌದು, ನನ್ನ ಹೆಸರು ನವಲಿ ಪಕ್ಕ, ನಮ್ಮ ಅಪ್ಪನ ಹೆಸರು ಹೊನ್ನಿ ಪುಕ್ಕ, ಅಡ್ಡ ಹೆಸರು ಸಕ್ರಿ ಪುಕ್ಕ. ನೀನೇತಕ್ಕೆ ಈ ಪೋಷಾಕ ಹಾಕಿಕೊಂಡಿರುವೆ? ನಾ ಹಾಕೊಂಡಲ್ರಿ, ನನಗೆ ಹಿಡಿದು ತೊಡಿಸ್ಯಾರ್ರಿ. ಆ ಶಕುನಿ ಮಹಾರಾಜರ ಶಿಷ್ಯೋತ್ತಮ ಶಂಕರತ್ರಿ ಸಾಮ್ರಾಟರ ಸೈನಿಕ ನಾನು ಬರ್ತೀನಿ ಅಂತ್ರಿ. ಅವನು ತೊಡಿಸಿದ ಕರಿ ಪೋಷಾಕ ತೆಗೆದು ಸಿಕ್ಕಿಸಿದ ಬಿಳಿ ಪೋಷಾಕು ನನ್ನ ಮೈಗೆ. ಆ ಮಾವನವರು ನನಗೇನೋ ಗೂಢಾಚಾರದ ಕೆಲಸವನ್ನು ಹೇಳಿ ಕಳಿಸಿರುವರು. ಅದಾವ ಕೆಲಸ ಹೇಳು. ಇಲ್ಲ ಪ್ರಭು, ನನ್ನ ಪ್ರಾಣಕ್ಕೆ ಭಯವಿಲ್ಲ ಎಂದು ಅಭಯ ಕೊಟ್ಟರೆ ಮಾತ್ರ ನಾನು ಹೇಳಬಲ್ಲೆ. ಇರೋ ಅಭಯ, ನಿನ್ನ ಪ್ರಾಣಕ್ಕೆ ಭಯವಿಲ್ಲ. ಪಾಂಡವರ ಗುಡಾರಗಳಲ್ಲಿ ಕೆಂಪು ಬಣ್ಣದೊಂದು ಕುತುನಿಯ ಗುಡಾರವಿದೆ ಅಂತೆ. ನಾನದಕ್ಕೆ ಕೊಳ್ಳಿ ಕೊಡಬೇಕಂತ ಬುದ್ಧಿ. ಅದಕ್ಕೆ ಆಗಿದ್ದೇನೆ ಸಿದ್ಧ. ಇಲ್ಲ ಬುದ್ಧಿ ಇಲ್ಲ, ನನ್ನ ಬಾಯಿಗೆ ಕಣ ಕಟ್ಟಿ ರಾಜಾಗ್ನಿ ಕೆಡೆದು ನನ್ನ ಕೊರಳಗ ಘೋರ ಕರ್ಮದ ಬುದ್ಧಿ ಕಟ್ಟಿ ಬುದ್ಧಿ ನಿಮ್ಮ ಕಾಲಿಗೆ ಬಿದ್ದು ನನ್ನ ಬುದ್ಧಿಯಲ್ಲಿ ಬಿಡುತ್ತಿರುವ ಜೀವ ನನ್ನ ಮೈ ತುಂಬ ಅರ್ಧಾಡು. ಅದಾಗಲು ಕರಗಾಗುವವರೆಗೂ ಬಂಧನದಲ್ಲಿರು. ಹರೆಯದ ಹೆಂಡತಿಯ ಗಂಡರೀ ನಾನು. ಆದರೆ ನಿನ್ನ ಜೀವಕ್ಕೆ ಭಯವಿಲ್ಲವೆಂದು ತಿಳಿ. ಪ್ರಳಯ ಬಿತ್ತಿಹನ ಶಕುನಿ ಬರೆಯುವ ಕತ್ತಿಯನ್ನು ತಬ್ಬಿ ಕಾಯುವವನ ಅವಿವೇಕದ ತೆಕ್ಕೆಯನ್ನು ತೆಕ್ಕಿ ನಡೆದವನಿ ಪಾಪ ಮುಂದಾಗು. ಗ್ರಾಮಸ್ಥರಿಗೆ ಹೃದಯಪೂರ್ವಕ ಕಾಮರಹಳ್ಳಿ ಗ್ರಾಮದ ಎಲ್ಲ ಜನರಿಗೆ ಅವರ ಅಭಿಮಾನಕ್ಕೆ ನಾವು ಸದಾ ಚಿರಋಣಿ ಇದ್ದೇವೆ.
ಗುರುಪುತ್ರ, ನಿನ್ನ ಶುಭಾಶೀರ್ವಾದದ ಅಮೃತದ ಮಳೆ ಸುರಿಯುತ್ತಿರಲಿ. ಅದರೊಳಗೆ ತಪ್ಪನಿ ತೊಯ್ದುಕೊಳ್ಳಲಿ ಈ ನನ್ನ ದೇಹ. ಅಶ್ವತ್ಥಾಮ ಗುರು, ಇನ್ನಾರು ಕಾಡಲು ನಿನ್ನೆದಿಯಾಳ. ನೀನೇ ಪಾಂಡವರಿಗೆ ಪ್ರತಿಕಾಲ, ಕೌರವೇಶನಿಗೆ ಬಲ್ಲಿದ ಬಿಲ್ಲಾಳ. ಹೊದಿಗೆ ಬಂದ ಹೊತ್ತಿನಲ್ಲಿ ಕೌರವೇಶನ ಕಾಳ ಕತ್ತಲನ್ನು ಕೊಡಿವ ಅಗ್ನಿಮುಖ ಅಗಸ್ತ್ಯನು ನೀನೆ. ಕುರುಪತಿಯ ವೀರ ಬಿಲ್ಲಾಳಗಳ ನಡುವೆ ನಿನ್ನನ್ನೇ ನಂಬಿರುವೆ ನಾನು, ನನ್ನೀ ಮಾಂಗಲ್ಯ ರಕ್ಷಿಸುವುದಕ್ಕೆ. ಯಮನ ಹಸುವನ್ನು ಪ್ರತಿ ನೀಲಕಂಠನು ನೀನು. ಓ ಕಾಮರಾಜ್ಯದ ಧೂರ್ತ ಚೋರಿ, ಏನಿದು ದೊರೆ ನಿಮ್ಮೆದೆಯ ಬಡಧ್ವನಿ? ಮಳೆ ಬಿಲ್ಲಿನ ಬಣ್ಣದ ಬಗೆಯ ನಗೆಯಲ್ಲಿ ನೀ ಕಾಲ ಕಳೆದಿರುವಿ ನನ್ನೊಡನೆ. ಲೈ ಭಾನುಮತಿ, ಆ ಗಂಧರ್ವನು ನನ್ನನ್ನು ಬಿಗಿದು ಕಟ್ಟಿದ್ದ ಕೋಡಗಟ್ಟನ್ನು ಎಂದು ನಿನ್ನ ಕರದಿಂದ ಬಿಚ್ಚುವುದಾಗಲಿಲ್ಲವೋ ಅಂದೇ ಮಂಡಿಸಿದ ಈ ಕೌರವೇಶನ ಕಣ್ಣಿಗೆ. ಅದೊಂದು ಒಡೆಯದ ಒಗಟಾಗಿದೆಯೇ ಇಂದಿಗೂ ನನ್ನ ಬಾಳಿನಲ್ಲಿ. ನಾಥ, ಇಷ್ಟು ಮಾತ್ರ ನಿಜ. ಆ ಕೃಷ್ಣನ ತಂತ್ರಕಲೆ ಸ್ತ್ರೀಯತ್ವದ ನೆಲೆ ಅವರ ಉಲ್ಲಾಸದಿಂದ ಜೊತೆಗೂಡಿ ಆ ದ್ರೌಪದಿಯ ಕೈ ಬೆರಳುಗಳ ಮುಂದೆ ಕುಣಿಯುತ್ತಿರುವಂತೆ ಕಾಣುತ್ತಿತ್ತು. ಕಪ್ಪವ ಕೊರೆದು ಮಿಂಚು ಹೊಳೆಯುವಂತೆ ಕಾಮಿನಿಯ ಎದೆಯಿಂದ ಚಿಮ್ಮೆ ಹೊಳೆಯುವುದೊಮ್ಮೆ ಮಿಂಚಿನಂತಹ ಮಾತು. ಅಂತೆ ಕಾಮಿನಿಯ ಮೋಹಕಕ್ಕೆ ಮಂಕಾಗಿ ಮೂಕವಾಗಿದೆ ಈ ಜಗದ ಜಾಣತನ. ಈ ಕಾಪಟ್ಟದಾಕೃತಿಯ ಮೇಲೆ ಗರತಿ ಎಂಬ ಮುದ್ರೆ ನೋಟ್ಟಿ ಮೈಮೆರೆತೆ ಮಹಾಮೋಹದಲ್ಲಿ ಮುಳುಗಿ. ಓ ನನ್ನೊಡೆಯನೇ, ನೀ ನಿನ್ನ ಜೀವನದ ನೌಕೆಗೆ ಧ್ರುವ ನಕ್ಷತ್ರ. ಎಲೇ ಭಾನುಮತಿ, ಗಂಡನ ಆತ್ಮಗಳ ಅಂತರ್ಶಕ್ತಿಯನ್ನು ತುಂಬುವವಳು ಹೆಂಡತಿ. ಅವಳಾಗದಿದ್ದರೆ ಗರತಿ ಆ ಪುರುಷನ ಪರಾಕ್ರಮಕ್ಕೆ ಚ್ಯುತಿ. ಎಲ್ಲಿ ಕಾಮಿನಿಯ ಕಣ್ಣಲ್ಲಿ ಕಾಮ ಕುಣಿದಾಡುತ್ತಿರುವುದೋ ಅಲ್ಲಿ ನಾಚಿಮಾರಳು ಜಯಲಕ್ಷ್ಮಿ. ಸುಳಿದಿರುವುದೋ ಅಲ್ಲಿ ದೊರಕದು ಜಯಸಿರಿಯ ದೊರೆತನ. ಸೋಲಿಂದಲೇ ಬಂದ ವಿಕಾರ ವಿಭ್ರಮದಲ್ಲಿ ಕಿಡಿದುಂಬಿದ ನುಡಿಗಳನ್ನಾಡಿದೆಯಾ ಸಿಡಿಲು ಬೆಳೆದಂತೆ. ಈ ಗರತಿಯ ಮೈ ಮೇಲೆ ಬಿದ್ದಿತ್ತು ಜಗದ ಜಾರತನದ ಮಸಿ ಮುದ್ದೆ. ಜಗಜ್ಜೀವನ ಜಂಜಾಟಗಳು ನೀವು ದಾರಿ ದಿಕ್ಕುಗಳನ್ನು ತಪ್ಪಿದರು. ಭಾರತೀಯ ಗರತಿಯರೆಂದಿಗೂ ದಿಕ್ಕು ತಪ್ಪುವುದಿಲ್ಲ, ದಾರಿ ತಪ್ಪಿದರು. ದಾರಿ ತಪ್ಪಿದೆ, ದಿಕ್ಕು ತಪ್ಪಿದುದು ನಿಜ. ಆದರೆ ಭಾನುಮತಿ, ಇಂದು ನನ್ನ ಕೈ ಹಿಡಿದು ದಿಟದ ದಾರಿಯಲ್ಲಿ ತಂದಿರಿಸಿದರು ನನ್ನ ಶಕುನಿ ಮಾವನವರು. ಓ ನನ್ನ ದೊರೆಯೇ, ನಿಮ್ಮ ಮಾವ ಶಕುನಿ ಕಲರುದಿ. ಅವನಲ್ಲಿ ದೇವ ಭಾವನೆಗೆ ಎಳ್ಳು ನೀರು, ಜಗವೆಲ್ಲ ನೀಚ ಭಾವನೆಗೆ ಬೆಳೆ ನೀರು. ಆ ಗಂಧರ್ವ ಕಟ್ಟಿನ ಮಾತನ್ನೆತ್ತಿ ಶಕುನಿ ಬಿದ್ದಿರುವನ ವಿಷವಿಕಾರದ ಬೀಜಗಳನ್ನು ನಿಮ್ಮ ಋದ್ಭೂಮಿಯೊಳು. ಓ ನನ್ನ ದೊರೆಯೇ, ನಾನು ನಿಮ್ಮ ರನ್ನ ಬಾಲಿನ ನೆಲಗಟ್ಟಿನ ಮೇಲೆ ಸ್ವರ್ಗ ಕಟ್ಟಿಸಲು ಆಶಿಸಿದ್ರೆ ಇನ್ನು ನೀನು ಕುಣಿಸಿದಂತೆ ಕುಣಿಯೋನಲ್ಲ ಈ. ನಾನೆಂದು ಕುಣಿಸಲು ಆಶಿಸಿಲ್ಲ. ಆದ್ರೆ ನೀವು ಕುಣಿದೆ ಕಾಂತ ಶಕುನಿಯ ತಾಳಗತಿಗೆ. ಇನ್ನಾದರೂ ಜಾಗರೂಕನಾದರೆ ನಿಮ್ಮನ್ನು ತಡೆಯುವ ಧೀರರ್ಯಾರಿಲ್ಲ. ನಿಮ್ಮ ಗಂಭೀರ ಗರ್ಜನೆಗೆ ಕಪ್ಪಿಸುವುದು ಜಗವೆಲ್ಲ. ಪ್ರಚಂಡ ಪರಾಕ್ರಮವು ನಿಮ್ಮೆದೆ ತುಂಬಿಹುದು. ಆದ್ದರಿಂದ ಶಕುನಿಯ ರೀತಿ ನೀತಿಗಳನ್ನು ತುಮುಕಿ ನಡೆಯಲ್ಲ ದೇವ ರಾಜಕಾರಣದಲ್ಲಿ. ರಾತ್ರಿ ಕವಿಯುತ್ತಿರಲಿ, ಘನಘೋರ ಕಟ್ಕಡಾಟದಲ್ಲಿ ಕೋಲ್ಮಿಂಚಿ ಕಳಿಸುತ್ತಿರಲಿ. ಗಂಡಸು ತನ್ನ ಗರತಿಯಾದ ಹೆಂಡತಿ ಹಿತದ ಮಾತಿಗೆ ಕಿವಿಗೊಟ್ಟು ಬಾಳಿನ ಭೂಮಿಯೊಳ ಹೆಜ್ಜೆ ನಿಟ್ಟರೆ ಆ ಯಮನ ಮುತ್ತಜ್ಜನ ಭೀತಿ ಇಲ್ಲ ಆ ಗಂಡಸಿಗೆ. ವಿದ್ಯುದ್ವೇಗದಿಂದೋಡಿ ಬರುತ್ತಿದೆ ಆ ಯಮನ ಕರ್ಕಶ ಕಠೋರ ಕಂಠ ತೋಲಮಂ. ಅದೋ ಅದೇನೋ ನಿನ್ನ ಕಂಗಳಲ್ಲಿ ಧಾರೆ ಮೂಡುತ್ತಿದೆ, ಅದೇನೋ ಉತ್ತರ ಕೊಡುತ್ತಿದೆ. ಈ ಭಾನುಮತಿಯ ಕಂಠದಲ್ಲಿ ಸ್ವೈರಿಣಿಯ ಸ್ವರ ಉಂಟೇನೆಂದು ಕರೆದು ಕೇಳಿ ಹೋಗಿಲೆಯ. ಈ ಭಾನುಮತಿ ನಡೆಯಲ್ಲಿ ಚಾರಣಿಯ ಕಂಠ ಹೆಜ್ಜೆ ಇರುವುದನೆಂದು ಗಜಲಕ್ಷ್ಮಿಯ ಕೇಳಿ. ಈ ನಿಮ್ಮ ಪಟ್ಟದರಸಿ ನಡುವ ಜ್ಞಾನಕ್ಕೆ ಇನ್ಯಾವ ಗಂಡಸು ಕೈ ಇಟ್ಟಿರುವುದೆಂಬುದನ್ನು ಕೇಳಿ ತಿಳಿದುಕೊಳ್ಳಿ ಬನರಾಣಿಯ ಸಿಂಹಿಣಿಯ. ಮಾವನ ಮುಖದಿಂದ ಕೇಳಿದಾಗಲೇ ಸಿಡಿಲೆರೆಗೆ ಬಂತಾಯಿತು. ಭಾನುಮತಿ, ನಿನ್ನ ಕಲುಷಿತ ಕಳೆಯ ಬರುವ ಕಡಿದೊಗದು ಮಣ್ಣು ಮುಚ್ಚಲೇ. ಈ ಲೋಕ ಮುಚ್ಚುವ ಮಣ್ಣು ಪರಲೋಕ ತೆರೆದ ಕಣ್ಣು. ಹೇಗಾದರೂ ಜೀವ ಬ್ರಹ್ಮವೆಂಬ ಸಮುದ್ರ ಸೇರಲಿ ತಿಳಿಯಿನ ಆಚಿದಡದಲ್ಲಿ. ಸದ್ಯ ಅಪ್ಪಾಜಿ
ಎದ್ದೇಳು. ನಿನಗೆ ನಿಮ್ಮಮ್ಮ ಬೇಕೋ ನಿಮ್ಮಪ್ಪ ಬೇಕೋ? ನನಗೆ ನೀವು ಬರಬೇಕು. ಅಮ್ಮ ಅಮ್ಮ ಅಪ್ಪಾಜಿ ಅಮ್ಮನ ಕೈಯಲ್ಲಿ ಅಮೃತ ಇದೆ. ಏಕೆ ಅಮ್ಮ? ಮಗು, ಆರೊಡನೆ ಜಗಳವಾಡದೆ ಎಲ್ಲರೊಳು ಗೆಳೆತನ ಕಟ್ಟು, ಹಾಗೆ ತನ್ನ ಮೆಟ್ಟು. ಕಾಂತ, ಸಾರ್ವಭೌಮನ ನೀನು, ಸೇವಕಿಯು ನಾನು. ನನಗೆ ನೀನು ಯಾವ ಪಾತ್ರ ಕೊಟ್ಟರು ಚೆನ್ನಾಗಿ ಕಳೆ ಕಟ್ಟುವಂತೆ ಮಾಡಿ ತೋರಿಸುವೆ ನಿಮ್ಮ ಬಾಳಿನ ರಂಗ ಭೂಮಿಯ ಮೇಲೆ. ತಮಗೆ ತಲೆ ಭಾರವಾದ ನನ್ನ ಶಿರವನ್ನು ತೊಂಡರಿಸಿ ಚೆಲ್ಲಿ. ಅಂದು ನಿನ್ನ ಬಿಗಿದುಕೊಂಡೊಯ್ದ ಆ ಚಿತ್ರಸೇನ ಗಂಧರ್ವನೇ ಅಂದು ನಿನ್ನ ಬಿಗಿದುಕೊಂಡೊಯ್ದಿದ್ದ ಇಂದು ನಿನ್ನ ಬದ್ಧ ವೈರಿ ಅಂದಿನ ಭೀಷ್ಮ ದ್ರೋಣರಿಲ್ಲ ಇಂದಿನ ಹಸ್ತಿನಾವತಿಯಲ್ಲಿ ಅತ್ಯಶ್ವತ್ಥಾಮ ಬಗೆಗಾಗಿ ನನ್ನೆಗೆರಿವೆ ಬೇರೊಂದು ಬಣ್ಣ. ಎಲ್ಲವೋ ಕಲಾಪಣಿ ಹೂವಿನ ಜಾಲದಲ್ಲಿ ಬಿದ್ದ ಹಕ್ಕಿಗಳಂತೆ ದಿಕ್ಕು ತಪ್ಪಿದ ಆ ಪಾಂಡವರ ಪಟ್ಟದರಸಿಯ ಉಟ್ಟ ಸೀರೆಯ ಸೆಳೆಲಾಶಿಸಿದ ರಕ್ಕಸನೆ. ಆ ಸಮಯದೋಳು ಪಾಂಡವರೆಗಳು ಉಂಟಾದ ಪರಿತಾಪದ ಪರಿಚಯ ನಿನ್ನೆದಗೆ ಮಾಡಿಕೊಡಲಿಕ್ಕೆ ಈ ನಿಸರ್ಗ ನನ್ನ ಕೈಯಿಂದ ಈ ನೋಟದ ಚಿತ್ತಾರ ಕೆತ್ತಿಸುತ್ತಿದೆ. ಮೊಯ್ಯುವುದು ಒಲಿಸಿ ಸರ್ವದಲ್ಲಿರುವ ಗಂಧರ್ವನೇ, ಕರ್ಮನನ್ನು ಕಟ್ಟಿ ಕೆಳಗುರುಳಿಸಲು ನನ್ನೆದೆಯ ಗುರಿಯ ತಲುಪದೆ ಬಿಡುವವನಲ್ಲ ಈ ಛಲದಂಕಮಲ್ಲ. ಓ ಗಂಧರ್ವನೇ, ಭಾಗದೆಯ ಬದುಕುವ ಬಗೆಯ ಬಣ್ಣ ಹೊಯ್ದಿದೆ ಈ ಕೌರವೇಶನ ಕೆಚ್ಚತೆಗೆ. ಗಂಧರ್ವನೇ, ಹಠ ಯೋಗದ ದೃಢದ ಚಿತ್ತಾರ ಈ ಪುರುಷಾಕಾರ. ನಿಶ್ಯಕ್ತನು ನಿರಾಕಾರ ಭೀಷ್ಮ, ದ್ರೋಣ, ಅಶ್ವತ್ಥಾಮರನ್ನು ಮೀರಿರುವ ಮಹಾವೀರ ಕರ್ಣನು ಹರಿಪುರದಲ್ಲಿರುವ ನೆಮ್ಮದನ್ನು ಕಾಣದೆ ಬಂದುದಕ್ಕೆ ನೀ ಬಂದಿಯಾಗುವ ಎಲ್ಲವೋ ಗಂಧರ್ವನೇ. ಅಂದಿನ ನೋಟದಲ್ಲಿ ನಿಂತು ನೋಡುತ್ತಲಿರುವ ನಿನ್ನ ಗೆಳೆಯ ಕರ್ಣ ಕಣ್ಬಿಡು ಮೇಲೆ ಬಿಡುತ್ತ ನಿನ್ನ ಕರ್ಣ ನನಗೆ ಋಣ ಸಮಾನ. ಅಂದಿನ ರತಿಯ ಚಿತ್ತಾರ ಇಂದಿಗೂ ಮಾಸಿಲ್ಲ. ಮೂರು ಮನಗೊಂಡ ಕಾಳಿಯ ಕೈ ತ್ರಿಶೂಲಕ್ಕೆ ಜಂಗಿಲ್ಲ. ಭಾನುಮತಿ, ಗಂಧರ್ವ ಬೀಸುವ ಮಾಯೆಯ ಬಲೆ ಅದೇನಂತ ಮಹತ್ವದ್ದಲ್ಲ. ಯಮನ ಬಲೆಯ ಕತ್ತರಿಸಿದ ಗರತಿಯ ಧರ್ಮ ಬಲ್ಲವರಿಗೆ ನಿಂತು ನೋಡುತ್ತಿರುವುದನ ನಿನ್ನ ನನುಲೆಯ ಗಲ್ಲದ ಮೇಲೆ ಈ ಗಂಧರ್ವನು ತನ್ನ ದತ್ತ ಮುದ್ರೆಯನ್ನು ಹತ್ತು ಇದಕ್ಕೆ ಕೊಲ್ಲದೆ ನುಡಿಸುನಾದಿಗೆಯ ಭಾನುಮತಿ, ಗಂಧರ್ವ ಲೋಕಕ್ಕೆ ಬರುವೆಯಾ ಇಲ್ಲವೇ? ಗಂಡನನ್ನು ಕಳೆದುಕೊಳ್ಳುವೆಯ? ನನ್ನ ವಿಮಾನಕ್ಕೆ ಕಟ್ಟಿದ ಗಂಟೆ ನಿಂತಿದೆ ಅದು. ಅಕ್ಕ, ನಾವು ನೋಟವನ್ನು ನೋಡಿದ್ವಿ. ಯಾರು? ಚಿತ್ರಸೇನ ಗಂಧರ್ವ, ಕುರು ರಾಜ್ಯದ ವೈರಿ. ಎಲ್ಲವೋ ಗಂಧರ್ವರಾಜನೇ, ಮೊದಲನೇದಕ್ಕೋ ಕೌರವೇಶನ ಕಟ್ಟಿರುವ ಗಂಧರ್ವ ಪಾಶವು. ಗಂಧರ್ವರಾಜನೇ, ಅಶ್ವತ್ಥಾಮ ಎಂಬ ಆನೆ ಸತ್ತಿದೆ. ಅಶ್ವತ್ಥಾಮ ಎಂಬ ಈ ನರಸಿಂಹಕ್ಕೆ ಮರಣವಿಲ್ಲ ಎಂಬುದು ಗೊತ್ತಾಗಲಿಲ್ಲ ನನಗೆ. ಸುಳ್ಳಿಗೆ ತೊಟ್ಟಲು ಕಟ್ಟಿದ ಆ ಧರ್ಮರಾಯನ ಕಂಡ ಜೋಳು ಧ್ವನಿ ನಿನ್ನ ಲೋಕಕ್ಕೂ ಮುಟ್ಟಿದೆ. ಓ ಕಾಮಲೋಕದ ಖೇಚರನೇ, ಇಲ್ಲಿ ಬಂದಿರುವ ಖೇಚರ ಅಂಗಡಿ ಎಂಬುವನ್ನು ಕೊಯ್ದು ಖೇಚರ ಕುಲದ ಧರ್ಮನ್ವೇಷಿಸಿದ ಗಂಡಿಗೆ ಈ ಭಾರತೀಯ ಗಂಡು ಮನುಂಡನ ಗಂಟಿ ತಕ್ಕುವ ಮೊದಲಿಗೆ ನನ್ನನ್ನು ನೋಡುತ್ತಲೇ
ಮೊದಲೇ ನಿನ್ನ ಕೈ ಕಾಲು ಆಡಿಸ್ಪಂದನ ನಿಂತು ಹೋಯಿತು. ಆದ್ದರಿಂದ ನಿನ್ನ ಕೊಳಲು ನನ್ನ ಧರ್ಮದ ಕೈ ಎಳೆದು ಬೇರೆ ಕಣಮಳೆಯ ಗಂಧರ್ವರಾಜನು ಸಿಡಿಲಿನಂತೆ ಗಂಧರ್ವರಾಜನು ಗರ್ಜನೆ ಎಡಗಿದ ಸಿಡಿಲಿನಂತೆ ಮೋಡದಿಂದ ಮಳೆಯಾಡಿದೆ ಏಕೆಂಬುದರ ಕಾರಣ ಗೊತ್ತಾಯಿತೆ ಗಜಪುರದ ಅರಸನೇ. ಒಂದಾನೊಂದು ಕಾಲದಲ್ಲಿ ನನ್ನ ತಾಯಿ ಹೇಳಿದ್ದಳು, ಮಗು ಅಶ್ವತ್ಥಾಮ, ನಿನ್ನನ್ನು ಕಂಡರೆ ಕಿರು ಪುರುಷರ ಕಣ್ಣು ಮುಚ್ಚುವುದು ಗಂಧರ್ವರ ಮಾಯಿಗೆ ಬೀಗ ಬೀಳುವುದು ಎಂದು. ಆಹಾ, ನನ್ನ ಹೆತ್ತಮ್ಮನ ಮಾತು ಸತ್ಯವಾಯಿತು. ಅಕ್ಕ, ಇದನ್ನೇನು ಆರಂಭಿಸಿದ ಗುರುಪುತ್ರ? ಏನಿಲ್ಲ, ಇಡೀ ಬ್ರಾಹ್ಮಣ ಧರ್ಮವೇ ನನ್ನ ರೂಪದಲ್ಲಿ ತಿಳಿವಾಗುತ್ತದೆ. ಗರತಿ ಯಾವುದೇ ಧರ್ಮದವರಲ್ಲಿ, ಯಾವುದೇ ಕುಲದವರಲ್ಲಿ ಗರತಿಯ ಮಂತ್ರವೇ ಗಾಯತ್ರಿ ಮಂತ್ರ ಸಮಸ್ತ ಭಾರತಕ್ಕೆ. ನಮಸ್ತೆ. ಮಂಗಳಮಂತೆ. ಓ ಆರ್ಯಪುತ್ರ, ಅಶ್ವತ್ಥಾಮಾರ್ಯನೋರ್ವನೇ ಭುವನಮಲ್ಲ ಇಂದಿನ ಕುರುಭೂಮಿಯರು. ಅಲ್ಲವೇ ಆರ್ಯಪುತ್ರ? ನನಗೊಂದು ತಿಳಿಯದಾಗಿದೆ. ವಿಚಿತ್ರ ಸನ್ನಿವೇಶದಲ್ಲಿ ನಿಂತಿರುವೆ. ಬೆಳ್ಳಗಿರುವುದೆಲ್ಲ ಹಾಲಲ್ಲ, ಅವು ಚಲದಂತವಲ್ಲ. ಬರೀ ಸಂಶಯದಲ್ಲಿ ಕುರುಡು ನಂಬಿಕೆಗಳಿದಿರುವತ್ತೆ. ಬರೀ ಕಣ್ಣಿಗೆ ಕತ್ತಲು ಕಾಂತ ಕತ್ತಲು. ಕಣ್ತೆರೆದರೆ ಸತ್ಯವಾಗಿ ಸೂರ್ಯ ಬರುವನು ಹಗೆಗಳ ಹಸ್ತಿನಾವತಿ ಅಷ್ಟೈಶ್ವರ್ಯನೆಲ್ಲ. ಕಣ್ಣಿಲ್ಲ ಕತ್ತಲೆಗೆ, ಕಣ್ಣಿಲ್ಲ ಕತ್ತಲೆಗೆ. ವಿಕಾರವಶನಾದ ಗಜಪುರದ ಅರಸರ ಬಿಡಾರವನ್ನು ಸೇರಲೇಬೇಕು. ಹಸ್ತಿನಾವತಿಗೆ ಹಿಂದಿರುಗಿದೆ. ಶಕುನಮಾನವರಿಗೆ ಸುದ್ದಿ ಮುಟ್ಟಿಸಿದೆ. ಸದ್ಯಕ್ಕೆ ನಿನಗೆ ಬಿಡುವೆಂದು ಹೇಳಿದರು. ಆದ್ದರಿಂದ ಹಸ್ತಿನಾವತಿಗೆ ಹಿಂತಿರುಗಿದೆ. ಹೇ ಸುದ್ದಿ ಸೋರಕ್ಕ, ಶಕುನಮಾವನಿಗೇನೋ ಸುದ್ದಿ ಮುಟ್ಟಿಸಿದೆ. ಹಾವಿನ ಗಂಡನ ಸುದ್ದಿ. ಅಯ್ಯೋ ನನ್ನ ಗಂಡ, ಕೋಡಿ ಮುಚ್ಚಿದ ಗಂಡ. ಯಾರು? ನಾನೇ. ನೀನಲ್ಲ, ನನ್ನ ಪ್ರಾಣನಾಥ. ನಿನ್ನ ಗಂಡನ ತಲೆಯ ಮೇಲೆ ಹೇಳಬಾರ್ದು. ಮಜ್ಜಿಗೆಯಾಗಿ ಇವತ್ತು ಬಂದಿದೆ. ಅಯ್ಯೋ ನನ್ನ ನವಲಿ ಮಾತ. ಅಳಬೇಡ, ಅಳಬೇಡ. ನಾನಿನ್ನದಲ್ಲ. ತಡ ಮಾಡಿದರೆ ನಿನ್ನ ಗಂಡ ಯಮಲೋಕ ಕಂಡನಂತೆ. ಹಾಗಾದ್ರೆ ನಾನೇನು ಮಾಡಲಿ? ನೀನು ಚೆಲುವಿನ ಹೂವು ಬೊಕ್ಕಳ, ನಾನು ಹೂವಿನ ಆಸೆಗಾಗಿ ಬಂದೆ.
ಇದ್ರು ಹುಡುಗಾರ ಹರಿಲಿ ಏನ ಮೂರು ಬಿಚ್ಚಿ ಮಣ್ಣ ಮುಚ್ಚಲಿ ಅಕ್ಕ ಅದೇನು ಯಾವಕ್ಕಿ ಕಾಯಿ ಏ ಸುಗ್ಗಿ ಬಣ್ಣವ ಎಣ್ಣೆ ಗೊತ್ತಿಲ್ಲ ಏನೋ ಈ ಸೈನಿಕರ ಕಣ್ಣು ಅದೇನು ಶಿವನ ಹುಡುಗಣ್ಣು ಅಲ್ಲ ನಿನಗೆ ತಿಳಿದಿರುವ ಈ ಸೈನಿಕರ ದರ್ಪದ ಚಕ್ರ ಅದೇನು ವಿಷ್ಣುವಿನ ಚಕ್ರವಲ್ಲ ಕೊಡಂಗಿ ನಾಯಿ ಇದೇ ಮದರ್ಸಿ ಈಗ ನನ್ನ ಪಿಚ್ಚ ಬೆಚ್ಚ ನಾನು ಕೇಳುವೆ ನಿನ್ನಲ್ಲಿ ಅಚ್ಚ ಗರ್ಭಿ ಪಡೆಯಾಕ ಎಂದ ನಾನು ಮನೆಯಲ್ಲಿ ಕಾಲಿದ್ದೆ ಅಂದೇ ಹಾಕಿದ್ದೆ ಈಗ ಸಿಕ್ತು ಅವ್ರ ಪುತ್ರ ಬಾಯಿ ಬೈಲಾರ್ದು ಶೋರ ಸಹಾಕ ನಿನ್ನ ಸೋಗ ಆ ಸೀತವ್ರಂಗ ಬೀಳ್ಬೇಡ ದುಂಸ್ಯಾನ ರಾಮ ಇರ್ಲಿ ರಾವಣ ಇರ್ಲಿ ನಮ್ಮ ಅಳಿಗೆ ಬಡಕ ನೀರಣ್ಣ ಇರ್ಲಿ ನಾನು ಯಾರಾದರೂ ಏನು ಗುರುತಿಸಿರುವುದಿಲ್ಲ ಗುಲಾಬಿಗಲ್ಲ ಚಂದುಟಿಯ ಚೆನ್ನೋವೆ ನೀನನ್ನ ಮಗ ತೋರೆ ಚಂದುಟಿಯ ಚೆನ್ನೋವೆ ನೀನನ್ನ ಮಗ ತೋರೆ ನೀನು ನೋಡಿ ನಲಿಯುವ ಹಾಗೆ ನೀನು
ಚಂದುಟಿಯ ಚೆಲುವೆ ನೀನೊಮ್ಮೆ ಮಗತುವೆ ಚಂದುಟಿಯ ಚೆಲುವೆ ನೀನೊಮ್ಮೆ ಮಗತುವೆ ಏನು ಮಯೂಡಿ ನಲಿಯುವ ಹಾಡಿ ಏನು ಮಯೂಡಿ ನಲಿಯುವ ಹಾಡಿ ಏನು ಮಯೂಡಿ ನಲಿಯುವ ಹಾಡಿ ನಿನ್ನದೆಲ್ಲಿ ಹೊಗೆತಲ್ಲಿ ಇಟ್ಕೊಂಬ ಇಲ್ಲೇ ಹೋಗ್ಬಿಟ್ರೆ ಮುಂದೆ ಗತಿ ಏನು ರಾಜ ಹುಲಿಯ ಹುಲಿಯ ಈಗ ಇಲಿಯ ನಾಡು ಬಂದ ದಾರಿಗೆ ಸುಂಕವಿಲ್ಲವೆಂದು ಸುಮ್ಮನೆ ಹೊರಟು ಹೋಗು ಇಲ್ಲವಾದರೆ ಕಾರಣವಾಗಿ ನಾನು ಎದಿಗೆ ಮತ್ತು ಖಂಡಿತ ಕೆಂಪುಂಡೆ ಕಟ್ಟಿ ದಿನ 15 ಕಳೆದರೂ ಗೌರವೇಶನ ಕಣ್ಣಿಗೆ ಬೆಳಗಲಿಲ್ಲ. ನಮ್ಮ ಈ ಸ್ವರ್ಣ ಸ್ವಪ್ನ ಎಲ್ಲಿ ಬಂಜೆಗನ ಸಾಗುವುದು? ಮೌನ ಬೇಕೆಂದ ರಾಜನೇ. ಅವನವರ ಮಾತಿನ ಪ್ರಶ್ನೆಗೆ ಮೌನವೇ ಉತ್ತರ. ಮೌನಕ್ಕೆ ಅರ್ಥ ಹೋದೇನಾಂಗರಾಜನೇ? ಸಾಮ್ರಾಟ ಏನೆಂದು ನಾನೀಗ ನುಡಿಸಲಿ? ಶಿಖಂಡಿಗೆ ನವದಲ್ಲಿ ಬಿಲ್ಲು ಬಾಣಗಳ ಬಿಟ್ಟುಕೊಟ್ಟು ಬಲಿಯಾದ ಭೀಷ್ಮರನ್ನು ಮಗನ ಬೆರಳದ ವಾರ್ತೆಯಲ್ಲಿ ಕಳೆಬರಹ ಕಳೆದೊಗೆದು ಕೈಲಾಸವಾಸಿಗಳಾದರೂ ದ್ರೋಣರು ಇಂತಿವರ ರೀತಿ ನೀತಿಗಳನ್ನೇ ನೋಡುತ್ತೀರಿ. ಒಮ್ಮೆ ರೋಷ ಉದ್ರೇಕದಲ್ಲಿ ರಕ್ತದ ಬೆಂದು ಬೆಂಡಾಗುವುದು, ಮತ್ತೊಮ್ಮೆ ಕಣ್ಣಲ್ಲಿ ಕಬ್ಬರಿ ತುಂಬಿ ಬುದ್ಧಿ ಬದಿರವಾಗುವುದು. ಮಾಡುವುದೇನಾಂಗರಾಜನೇ? ಸಾಮ್ರಾಟ ಪಿತಾಮಹ ಭೀಷ್ಮ ಕರುಣಿಯಾಚಾರ ಜೋಡರು ಎದೆ ಕಟ್ಟಿ ಮನಗುಟ್ಟಿ ಯುದ್ಧ ಮಾಡಿದ್ದರೆ ಏನೆಂದು ನಾಲಿಗೆ ನುಡಿಸಲಿ? ಔರವೇಶ ಭೀಷ್ಮ ದ್ರೋಣರು ದೇಹಗಳನ್ನು ಪಾಂಡವರ ಮಮತೆಯಿಂದ ಒದಕೆ ಹೊತ್ತು ಕಟ್ಟ ಕಡೆಗೆ ಹಿಂದೆ ನುಡಿದವ ಕರ್ಣ ಸಾಕಿಕರ ಕಾಲದಲ್ಲಿ ತುಂಬಿಹುದು ಕೀರ್ತಿ ಹಂಬಲ ನಿನ್ನ
ಮೊದಲು ಆತ್ಮ ಪ್ರೌಢನಿಗೆ ಗುಡಿ ಕಟ್ಟಿವಿ, ಆಮೇಲೆ ರಾಜನಿಷ್ಠೆಯ ಬೇರನ್ನೇ ಕಿತ್ತವವಿ ಹೊತ್ತು ಬಂದಾಗ ನೀನು ಸಾಮ್ರಾಟ ತಿಳಿದದರ ಸಾರ ಕೌರವ ವೀರ ಕೀಳು ನಾಲಿಗೆಗಳೆಲ್ಲವನ್ನು ದೂರಾಚೆಗೆ ದೂರ ಕೈನಿದ ಕಾಂತಿ ನಿಜ ಮಂತ್ರಿ ಮಿಕ್ಕವರಲ್ಲ ತಂತ್ರಗಳ ಜಂತ್ರಿ. ಗೌರವೇಶ, ಹೆಣ್ಣಿಗುಮ್ಮಡಿ ಹೆಣ್ಣು, ಜಯಲಕ್ಷ್ಮಿ ಎಂಬ ಹೆಚ್ಚಿನ ಹೆಣ್ಣು. ಎಲೆ ಭಾನುಮತಿ, ನಿತ್ಯ ಮಾಡುತ್ತಿಹದ ಮುತ್ತಚ್ಚ ಭೀಷ್ಮ ಬಾಣ ಮಂಚದಲ್ಲಿ ಇತ್ತಿಹದು ಕಲ್ಲಾಗಿ ದ್ರೋಣನು ಹೆಣದ ಬಣವೆಯ ಮೇಲೆ ಕರ್ಣರಾಜನ ಹೊರತು ಬೇರೊಬ್ಬ ಕಂಡುಗಲಿ ಇಲ್ಲ. ದೇಹದ ವರ್ಗ ಬಂಧನ ನಡೆಸಬಲ್ಲ. ಗುರುಕುಲದ ಪ್ರೀತಿಯ ತೆಕ್ಕೆಯಲ್ಲಿ ದುರ್ಯೋಧನನ ಪ್ರೇಮಾಮೃತದ ಪಂಕ್ತಿ ಹೊಟ್ಟೆ ಕೌರವೇಶನ ಒಳಗರಿಯದು ಚಿಂತಿಸಿದರು ಎಲ್ಲೆಯ ತೊರೆಗೆ ಪಾಂಡವರ ಪಡೆಗಳಲ್ಲಿನ ಎತ್ತರಗಳನ್ನು ಅಡಗಿಸಿ ಕಟ್ಟ ಕಡೆಗೆ ಆ ಪಡೆಗಳೆಲ್ಲ ಕುಡಿದಿಟ್ಟು ಬಿಡುವುದರಿಂದ ಈ ಅಗಸ್ತ ಶಕ್ತಿಯ ಓರಾಧ್ಯೇನೆ ಇನ್ನೊಬ್ಬರು ಅರಿಯದವರಿಲ್ಲ. ಆತ್ಮಸ್ತುತಿಯ ಅಂಗರಾಜನೇ ಅಶ್ವತ್ಥಾಮರೆದುರಿನಲ್ಲಿ ವಿಜಯೋನ್ಮಾದ ಪ್ರಮತ್ತ ಪಾಂಡವರ ಎದೆಗಂಬಿನ ನಡೆಸುವುದರ ಧನಸ್ಸಿನ ಮುಟ್ಟು ನನ್ನ ತಂದೆಯನ್ನು ಕೊಂಡ ಕೌಂತಿಯರ ನೆಕ್ಕರವ ನೆಕ್ಕರು ಚಡಾಸಿದ ರೋಷಾಗ್ನಿ ಬಿಲ್ಲೆತ್ತಿದೆ ಮುಯಿಗೆ ಮುಯಿ ಮುಟ್ಟಿಸುವ ಸೇಡುವಮ್ಮಲ್ಲಿ. ಕುರು ಸಾಮ್ರಾಟ ಅಸ್ತಿನವತಿ ಸಾಮ್ರಾಜ್ಞಿ ಪದದಲ್ಲಿ ನಿಂತು ನುಡಿಸುತ್ತಿರುವೆ ನಾಲಿಗೆಯ ಈ ಕರ್ಣರಾಜನ ರಕ್ತದಲ್ಲಿ ಪಾಣಿಸಿಕೊಂಡಿದೆ ಮನುಷ್ಯದಾನಿಯ ವೃತ್ತಿ. ವಿಚಾರವಿಲ್ಲದ ದಾನ ಭೂಮಿಯ ಬಾಳಿಗೆ ಕೃಪಾಣ. ಇದು ಅಲ್ಲದೆ ಗುರುಶಾಪಿತನು ಈ ಕರ್ಣರಾಜನು. ಈ ಗುಟ್ಟನ್ನು ಲೋಕ ಸಾಕ್ಷಿಯಾದ ಸೂರ್ಯ ಕಾಣುತ್ತನ್ನು ಆ ಸಾವಿತ್ರಿಯ ಸಮಾನ ಗರತಿಯ ಕಂಡಿರುವುದು. ಸತಿ ಧರ್ಮಕ್ಕಾಗಿ ಶಾಸ್ತ್ರಗಳು ತೋರಿದ ಗೆರೆಗಳಿರುತ್ತಿರು ವೇದೋಪನಿಷತ್ತುಗಳ ವಾಣಿಗಳ ವಿಪರ್ಯಾಸ ಮಾಡಿ ಸ್ತ್ರೀಯರಿಗಾಗಿ ಗಂಡಸರು ಕಟ್ಟಿದ ಶಾಸ್ತ್ರಗಳ ಕಟ್ಟಳೆಗಳೆಂಬ ಕಪ್ಪಿನ ಸರಪಳಿಗಳ ಎಂಬ ಸಂಗರದಲ್ಲಿ ಹೆಂಟನು ಕಿರಿದಾಗಿರಲು ಸಂಸಾರ ರಥದ 2 ಚಕ್ರಗಳಲ್ಲೊಂದು ಅಫಲವಾಯಿತು ಸ್ವಾರ್ಥದೊತ್ತಾಯದಲ್ಲಿ. ಗಂಡನ ಬಾಯಿಂದ ಬಂದ ಪ್ರತಿಯೊಂದು ಅಕ್ಷರವನ್ನು ಅನುಸರಿಸಿ ಅದರಂತೆ ಆಚರಿಸಿ ಗರತಿಯ ಧರ್ಮದ ಗುಟ್ಟು ತಿಳಿಸಿಕೊಟ್ಟಳ ಸಾವಿತ್ರಿ ಯಮನ ಹೋಲಿನ ಅಮೃತ ರಂಗದಲ್ಲಿ ಬರಬೇಕು. ಆದರೆ ನೀನದನ್ನು ಮರೆತು ಬಿಟ್ಟೆ. ಹೆಂಡತಿ ಗಂಡನಿಗೆ ಜ್ಞಾನಮಾಲೆ ಎಂದು ಸಾರುತ್ತಿದೆ ಕವಿಯ ವಾಣಿ, ಮತ್ತದನ್ನೇ ಪುಷ್ಟೀಕರಿಸುತ್ತಲಿದೆ ಶುಕವಾಣಿ. ಒಳಗೆ ಧರ್ಮ ಬೆಂಡಾಗುತ್ತಲಿದೆ, ಹೊರಗೆ ನಿಮ್ಮ ಕರದಿಂದ ಹೊತ್ತಿಸಿದ ಸೇಡಿನ ಕಿಚ್ಚು ಉರಿ ನಾಲಿಗೆ ಚಾಚೆ ಸಮಸ್ತ ಗುರು ರಾಜ್ಯವನ್ನಪ್ಪಿಕೊಂಡಿದೆ ಬಾಚಿ. ಅಸ್ತಿನವತಿ ನೆತ್ತಿಯಿಂದ ಹಾರಿ ಬೀಳುವ ರಕ್ತ ಜಲಪಾತ ನರ ಮಾಂಸನಾಥ. ಗುರು ರಾಜ್ಯದೊಳಗಿನ ಮಕ್ಕಳ ಚೀತ್ಕಾರ ಆಹಾಕಾರ. ಇಂತಹ ಸಂಕ್ರಾಂತಿ ಸಮಯದಲ್ಲಾದರೂ ಸತಿ ಸದುಪದೇಶಕ್ಕೆ ಇಂತೂ ಚಾಂಚಲ್ಯಕ್ಕೆ ಚಾಪಲ್ಯ ಚಡಾಯಿದರೆ ಮಾಯೆ ಹಿಮ್ಮಡಿ ಮಾಯೆ ಬುದ್ಧಿಗೆ ಭ್ರಮೆ. ಯುದ್ಧವೇ ಅನಿವಾರ್ಯವಾದರೆ ಕಟ್ಟು ಸೇನಾಪತಿಯ ಪಟ್ಟ ಗುರುಪುತ್ರ ಅಶ್ವತ್ಥಾಮಾರ್ಯನಿಗೆ ಗದರ್ಮುಡಿ ಬಿಡಿದು ಬರೆದು ಬದಲಾಯಿಸೋಣ ಭಾರತದ ಪುಟಗಳನ್ನು ಈ ದ್ರೋಣಾಪುತ್ರನು. ಇನ್ನುಳಿದ ಗೌರವಾಂಗಿನಿಯರ ಕುಂಕುಮ ಗಟ್ಟಿಯಾಗಿ ಉಳಿಯುವುದು. ಅಶ್ವತ್ಥಾಮಾರ್ಯನೇ ಓರ್ವನೇ ಅಪ್ರತಿಮನು ಗುರು ಜೀವನ ರಂಗದಲ್ಲಿ. ರಾಜ ದುರ್ಯೋಧನ ಯಮನ ಕೋಣವ ಕುಟ್ಟಿಕೊಳ್ಳುವಂತ ನಿನ್ನ ಕುಲದವನಾಗಿರದಿದ್ದರೂ ಕುಲದ ರೀತಿ ನೀತಿಗಳನ್ನೇ ತನ್ನ ಉಸಿರಿನಲ್ಲಿ ಸುಟ್ಟಿಕೊಂಡಂತ ಕಟ್ಟಾಳು ಕಣ್ಣನಿಗೆ ಕಟ್ಟು. ಕುಲಾಭಿಮಾನದ ಕಿಡಿಯನ್ನೇಕೆ ಒಗೆಯುತ್ತಿರಿ? ಸತ್ಯಾನ್ವೇಷಣೆ ಕುಲಶೋಧನದ ಕುರುಡು ಕುಲಾಭಿಮಾನ ಕ್ಷಯರೋಗಿಗೆ ಆಯುರ್ಮಾನ. ಓ ಕುದುರ ರಾಜನೀತಿ ಪಂಡಿತರೇ, ನಿಮ್ಮಂತಹ ಸ್ವಾರ್ಥಗಳು ಹುಟ್ಟಿಸಿದ ಕುಲಾಭಿಮಾನದ ಹೊಟ್ಟೆ ಬೆಳೆ ಬೆಳೆದ
ಎಂಬುದಾಗಿ ತೆರಳಿಟ್ಟು ಬಿಡುವರು ಭಾರತ ಬಾಗಿಲನ್ನು. ರಾಜ, ಇಂದು ನಿಮ್ಮೆಲ್ಲರ ಕೊಳಲು ದಾರವಂತೆ ನನ್ನ ಕೊಳಲಿಯು ದಾರದ ಬಗೆ ಬೇರೆಯಾದರೂ ಹತ್ಯೆ ಒಂದೇ ವಸ್ತು. ಇಂದು ಇದೇ ದಾರವು ದೂರ ಮಾಡುತ್ತಿರುವುದು ನಮ್ಮೆಲ್ಲರನ್ನು ಸ್ನೇಹದ ವಜ್ರ ಮುಚ್ಚೊಳಗಿಂದ. ಆದ್ದರಿಂದ ಈ ಸ್ವತ್ತವನು ಇಂದಿನಿಂದ ಯಾವ ಬಗೆಯ ದಾರವನ್ನು ಧರಿಸುವುದಿಲ್ಲ. ಈ ಪ್ರಾಣ ಮನುಷ್ಯ ಕುಲದವನೆಂಬುದಕ್ಕೆ ತೋರಿಸಲಿಕ್ಕೆ ಮನುಷ್ಯತ್ವ ಎಂಬುದೊಂದೇ ದಾರ. ಇಂಥ ಒಂದವಾದ ದಾರವನ್ನು ಧರಿಸುವರು ನರಪೇತುಗಳ ಭಾರತೀಯ ಮಾನರಕ್ಷಣೆಯಲ್ಲಿ. ರಾಜ, ಇದೇ ತತ್ವದ ಮೇಲೆ ತಾವರೆ ಗದ್ದುಗೆ ಮೇಲೆ ಕುಳಿತುಕೊಂಡು ಬರಲಿರುವನು ನವಯುಗದ ಕಾರಣ ಪುರುಷ. ಕವರ ಹಕ್ಕಿಯ ಸ್ವರ, ಕುಣಿವಳೆ ಕದನ ಕಾಳಿ ಕರಾಳಿ ಕವಿಯ ಕವಿತೆಗೆ ಕವಿಯೇ ಕಲ್ಕಿ ತಾನಾಗಿ ಕಟ್ಟುವನು ನವಭಾರತವನ್ನು. ಓ ರಾಜೇನೆ, ಬರೀ ಮಿದುಳ ಮೊದಲು ತನ್ನ ಬುದ್ಧಿ ಪ್ರಭಾವದಲ್ಲಿ ಏಕಾಂತದಲ್ಲಿ ಬರೆಯಿಟ್ಟ ಧನುರ್ವೇದ ದೀಪ್ತಿಯ ಅದು ಅಣೋಣೆ ಹಲವು ತೆಕ್ಕೆಗೆ ಇಂದು ಭೂಲೋಕವೇ ಮರಳುತ್ತಿರುವಾಗ ನಿಮ್ಮಂಥವರ ಪಾಡೇನು? ಗುರುಪುತ್ರನ ಕದನ ಕಲೆಯ ಕೊಕ್ಕು, ನಿಮ್ಮ ಹಾಗೆಗಳ ಹೊಟ್ಟೆಯೊಳು ಹೊಕ್ಕು, ಕಿತ್ತು ತಲವರ ಕರುಗಳ ಕಟ್ಟುವುದು ಕರ್ಣ ಮಾಲಿಗಳು. ಆದ್ದರಿಂದ ಕಟ್ಟು ಸೇನಾಪತಿಯ ಪಟ್ಟ ಗುರುಪುತ್ರನಿಗೆ ಮಂಗಳವಾಗುವುದು ಸಮಸ್ತ ಭಾರತಕ್ಕೆ. ಭಾನುಮತಿ, ನೀನು ಹಸ್ತಿನಾವತಿಯ ಸಾಮ್ರಾಜ್ಞಿಯಾದರೇನಂತೆ? ನನ್ನ ಚರಣದಾಸೆ. ಬರೀ ಚರಣದಾಸಿಯಲ್ಲ, ಸತಿಯು ಪತಿಯ ಮಸ್ತಕಕ್ಕೆ ಉಪದೇಶಿ. ಗುರು ಭಾನುರಾಣಿ. ಭಾನುಮತಿ, ಓ ನನ್ನ ಚರಣದಾಸಿ. ನಾನೇ ಹೊತ್ತು ಹೋಗುವೆ. ಓ ಹಸ್ತಿನಾವತಿ, ಕುರುಕುಲಕ್ಕೆ ಈ ನೀಚ ಶಕುನಿ ಎಸಗಿದ ಅನ್ಯಾಯಕ್ಕೆ ನೀನೇ ಸತ್ಯ ಸಾಕ್ಷಿ. ನಾನಂತೂ ಕುರುಕುಲದ ಪಕ್ಷಪಾತಿ. ಸೇನಾಪತಿಯ ವಸ್ತ್ರಾಲಂಕಾರಗಳನ್ನು ತೆಗೆದುಕೊಂಡು ಏನು ದೇಶ ನಿಮ್ಮದೇ ಕಿಲ್ಲಿ ಪ್ರವೇಶ. ಶಾಸ್ತ್ರ ಚರ್ಚೆಯ ಸಭೆ ಸ್ಥಾನವಲ್ಲ, ವೇದಾಂತಿಗೆ ವಿರಾಮ ರಂಗವಿದಲ್ಲ. ನೀನು ಪೂರ್ಣ ಮಾನವನು, ದೇವಮಾನವನು, ಮತ್ತೆ ಮಹಾತ್ಮನು ಇಂದಿನ ಪೃಥ್ವಿ. ನಿನಗಾವ ವೈರಿ ಎಂಬವನಿಲ್ಲ ಈ ಸಮಸ್ತ ಮಾನವ ಕುಲದಲ್ಲಿ. ಶ್ರೇಷ್ಠತೆ ಗಳಿಸಿದ ನಿಮ್ಮೆದೆಯ ಅಂಗರಾಜ, ಕಟು ನುಡಿಗಳ ನುಡಿಯದೇ ಬರೀ ಹಾಸ್ಯದಲ್ಲಿ. ಪರಿಹಾಸ್ಯವಲ್ಲ ಪೃಥದೇವಿ ಪುತ್ರ, ನಿಜ ಸ್ಥಿತಿಯನ್ನು ಅರಿಯದೆ ನಿಮ್ಮ ಬಗೆಗೆ ನನ್ನ ಎದೆಯ ಚಿತ್ರಿಸಿದರಷ್ಟೇ. ಧರ್ಮರಾಜನೇ, ರಾಜ ವಿದ್ಯಾ ಗರ್ವಿತನು ನೀನಲ್ಲ, ಬಂಧುಗಳ ಅಭ್ಯುದಯದ ಶ್ರೇಷ್ಠಿಯಾಗಿ ಬಂದಿರುವ ನಾಗಮೂರ್ತಿ ನೀನು. ತರವಲ್ಲ ನಿನಗೆ ಮಾರಿಯ ತೆರೆದ ಬಾಯೊಳು ಬಂದು ಬೀಳುವುದು. ಮಾರಿಯ ತೆರೆದ ಬಾಯಿನಲ್ಲ ಈ ರಣಭೂಮಿ ಧರ್ಮರಾಜನಿಗೆ. ಕರ್ಣರಾಜನ್ ತಲೆ ಕೆಳಗೆ ಒಡೆದು ಪುಡಿ ಪುಡಿಯಾಗುವವು ಮಾಯ ಪಟಲೆಗಳೆಲ್ಲ ಈ ರಣಾಂಗಣದಲ್ಲಿ. ಪುಣ್ಯ ಪಾಪಗಳು ದೇಶ ಸ್ನೇಹಗಳ ಬಂದು ಭಸ್ಮವಾಗುವ ಇಲ್ಲಿ ಈ ರಣಾಂಗಣದಲ್ಲಿ. ಇಲ್ಲಿ ಮೈನೆತ್ತುವ ನೆತ್ತರಿಗೆಸರು ಕೈವಲ್ಲದ ಕುದುರು. ಅದೇತಕ್ಕೋ ನನ್ನ ನೆರೆಯಲ್ಲಿ ತಳಮಳಗೊಳ್ಳುತ್ತದೆ. ದುರಾಗ ಧರ್ಮರಾಜರೇ, ಕಳಿಸಿಕೊಡ ಕೃಷ್ಣಾರ್ಜುನರು. ಕರ್ಣರಾಜನ್, ನೀ ತೋರುವ ಕರುಣೆ ನನಗೆ ಕಕ್ಕದ ಕಠೋರ. ನಮಗಾಗಿ ನೀ ತೋರುವ ಕರುಣಾ ರಸ ನನ್ನೊಳಗೆ ತೊತ್ತದವರದ ರಸ. ಅಯ್ಯೋ,
ಇನ್ಯಾವ ನರಕ ಬರುತ್ತಿದೆ ನನ್ನ ಮನ, ತಿಳಿಯದು ಇದರ ಮರ್ಮ, ಆಗುವಿರಿ ನಿನ್ನೆತ್ತರ್ಗೆ ಹೆಸರುಗಳು ಧರ್ಮ. ನೆತ್ತರ್ಗೆ ನಿಲ್ಲದರೆ ನಿಲುಕಲಾರದು ನೀಲಕಂಠನ ನಿಲಯ. ಕ್ಷತ್ರಿಯನಿಗೆ ಓ ರಣಕಲ ಪಂಡಿತರೇ, ನಿಲ್ಲಲಿರುವ ನಿಲ್ಲಿದ್ದೇನೆ ತೋರಿಸುವವರಿಗೆ ನೆಚ್ಚಿನ ವೀರನಾಗುವೆ, ಸಿದ್ಧರಾಮ ಯುದ್ಧಕ್ಕೆ. ಓ ಮಹಾತ್ಮರೇ, ಆತ್ಮನನ್ನು ಕರೆಯದಿರ ಕರೆಯುವುದಿದೆ. ಯೋಗದ ದಿವ್ಯ ಶಕ್ತಿಯನ್ನು ಬಾಣಗಳನ್ನೇನು ಮಾಡಿಲ್ಲ. ನಾನೇನು ಮಾಯಾ ಕೋಲಾಹಲನಲ್ಲ, ನಾನೊಬ್ಬ ಸಾಮಾನ್ಯ ಮನುಷ್ಯ. ಆದರೂ ಸತ್ಯವನ್ನು ಕಡೆದ ಕೆತ್ತಿದ ಆನಂದ ಮೂರ್ತಿ ಇದು.